Good morning, students. Today we shall discuss the poem The Song of India. First, we will discuss about the, or we know about the poet Vinayaka Krishna Gokak. Shortly, he was called as V.K. Gokak. He was born on 1909 at Savanur, Dharwad district, and was educated at Karnataka College and then at Oxford. He is a widely traveled man and he held several important educational posts. He received the Padma Shri Award and Sahitya Academy Award and Gnanapeetha Award. As a poet, he was one of the leading figures of the Navya Kavya, new poetry movement of the 1950s in Kannada poetry. In this poem, the poet proclaims that the time has come to establish the new ideals. Makale, now ವಿನಾಯಕ ಕೃಷ್ಣ ಗೋಕಾಕ್ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿಯಾಗಿರ್ತಕ್ಕಂತಹ ವಿನಾಯಕ ಕೃಷ್ಣ ಗೋಕಾಕ್, ಶಾರ್ಟಾಗಿ ನಾವು ಕರಿತೀವಿ ವಿ ಕೆ ಗೋಕಾಕ್ ಅಂತಕ್ಕಂಥ ಈ ಕವಿಯವರು ನಮ್ಮ ನವ್ಯ ಸಾಹಿತ್ಯದ ಒಬ್ಬ ಮಹಾನ್ ಕವಿ. ಯಾರು? ವಿ ಕೆ ಗೋಕಾಕ್. ಇವರು 1909 ಸವಣೂರಲ್ಲಿ ಜನಿಸ್ತಾರೆ, ಧಾರವಾಡ ಡಿಸ್ಟಿಕ್ಕಲ್ಲಿದೆ. ಅವರ ಒಂದು ಪ್ರಾರಂಭಿಕ ಶಿಕ್ಷಣವನ್ನು ಕರ್ನಾಟಕ ಅಲ್ಲೇ ಸವಣೂರಲ್ಲಿ ಮುಗಿಸಿದ ನಂತರ ಕರ್ನಾಟಕ ಕಾಲೇಜ್, ಧಾರವಾಡ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಕರ್ನಾಟಕ ಕಾಲೇಜಲ್ಲಿ ಓದ್ತಾರೆ. ಆನಂತರ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲೂ ಕೂಡ ಇವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಭಾಳ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವರು ದುಡಿದಿದ್ದಾರೆ. ಹಾಗೆಯೇ ಸಾಕಷ್ಟು ಹೈಯರ್ ಪೋಸ್ಟ್ ಅಂದರೆ ಶಿಕ್ಷಣದಲ್ಲಿ ಉನ್ನತವಾದ ಸ್ಥಾನಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಅನೇಕ ಪ್ರಶಸ್ತಿಗಳು ಕೂಡ ಇವರನ್ನು ಹುಡುಕೊಂಡು ಬಂದಿವೆ. ಇವರು ಪಡೆದಿರುವಂಥ ಪ್ರಶಸ್ತಿಗಳು ಅಂತಂದರೆ ಪದ್ಮಶ್ರೀ ಅವಾರ್ಡ್ ಪಡೆದಿದ್ದಾರೆ, ಹಾಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡರೆ, ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ಅತ್ಯುನ್ನತವಾದ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಇವರು ಪೊಯೆಟ್ ಆಗಿಬಿಟ್ಟು ಒಂದೇನು ನ್ಯೂ ಪೊಯೆಟ್ರಿ ಅಥವಾ ನವ್ಯ ಸಾಹಿತ್ಯದ ಒಂದು ಮುನ್ನುಡಿಯಾಗಿದೆ. ಅದೊಂದು ನಡೆಸ್ತಕ್ಕಂಥ ಮಹಾನ್ ವ್ಯಕ್ತಿ. ಇದ್ರ ಈಗಾಗಲೇ ನಮ್ಮ ಭಾರತ ಮಾತೆಯ ಬಗ್ಗೆ ಅನೇಕ ಕವಿತೆಗಳನ್ನು ಬರೆದಿದ್ದಾರೆ. ಆದರೂ ಇವರು ಈಗ ಹೊಸತನ ಬಂದಮೇಲೆ ನವ್ಯ ಸಾಹಿತ್ಯದಲ್ಲಿ ಹೊಸ ಕಾವ್ಯದಲ್ಲಿ ನಾನು ಯಾವುದನ್ನು ಕುರಿತು ಹೇಳಲಿ ಅಥವಾ ಹಾಡಲಿ ಅಂತೇಳಿ ಅವರು ಭಾರತ ಮಾತೆಯನ್ನು ಕೇಳ್ತಾ ಇದ್ದಾರೆ. ಆ ರೀತಿಯ ಒಂದು ಕವನವನ್ನು ಬರೆದಿದ್ದಾರೆ. ಈ ಪೊಯಮಲ್ಲಿ ಅವರು ತಮ್ಮದೇ ಆದಂಥ ಒಂದು ಐಡಿಯಲ್ಗಳನ್ನು ಅವರು ಇಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾರೆ, ಪ್ರಾರಂಭಿಸಿದ್ದಾರೆ. ಹೌದಾ? ಹೇಗೆಂದರೆ ಭಾರತ ಮಾತೆ ಸ್ವತಂತ್ರ ಆದಮೇಲೆ ಯಾವ ರೀತಿ ಒಂದು ಬೆಳವಣಿಗೆ ಆಗ್ತಾ ಇದೆ, ಏನೆಲ್ಲ ಬದಲಾವಣೆ ಆಗಿದೆ, ಏನೆಲ್ಲ ಚೇಂಜಸ್ ಆಗಿದೆ ಅನ್ನೋದನ್ನು ಕುರಿತು ಅವರು ಭಾರತ ಮಾತೆಯನ್ನು ಪ್ರಶ್ನೆಯನ್ನು ಕೇಳ್ತಾ, ಅಂದರೆ ಇದು ಡೀಸ್ ಕಾನ್ವರ್ಸೇಷನ್ ಬಿಟ್ವೀನ್ ದ ಪೊಯೆಟ್ ಆ್ಯಂಡ್ ಮದರ್ ಆಫ್ ಇಂಡಿಯಾ. ಈ
ಭಾರತ ಮಾತೆ ಮತ್ತು ಕವಿಯ ನಡುವೆ ಸಂಭಾಷಣೆಯ ರೂಪದಲ್ಲಿ ಈ ಒಂದು ಪೋಯಮನ್ನು ಅವರು ಎಕ್ಸ್ಪ್ಲೇನ್ ಬರೀತಾ ಹೋಗಿದ್ದಾರೆ. ನಾವು ಇವತ್ತು ಈ ಒಂದು ಪೋಯಮನ್ನು ಡಿಸ್ಕಸ್ ಮಾಡೋಣ, ಇವರು ಬರೆದಿರುವಂತಹ ಪದ್ಯವನ್ನು ಡಿಸ್ಕಸ್ ಮಾಡೋಣ ಮಕ್ಕಳೇ. ಓಕೆ ಚಿಲ್ಡ್ರನ್, ನಾವು ವಿ ವಿಲ್ ಸ್ಟಾರ್ಟ್ ದ ಪೋಯಮ್ ದ ಸಾಂಗ್ ಆಫ್ ಇಂಡಿಯಾ. ಓಕೆ ಚಿಲ್ಡ್ರನ್, ನಾವು ಐ ರೀಡ್ ದ ಪೋಯಮ್ ದ ಸಾಂಗ್ ಆಫ್ ಇಂಡಿಯಾ. ಆಲ್ ಆಫ್ ಯು ಲಿಸನ್ ಕೇರ್ಫುಲಿ. Dear students, the song of India, this poem was written by V.K. Goka. All of you, listen this poem. What song shall I sing of you, my mother? I ask, shall I sing of the Himalayas with their snow-born peaks? Of the three seas that wash your palm, shall I sing? Of your clear dawn with its pure gold streaks, said the mother, imperturbable, calm. Sing of the beggar and the leper that swarm my streets. Sing of the filth and the dark that foul my sylvan retreats. What song shall I sing of you, my mother? I asked, shall I sing of your rock-cut temples, epic in stone? Of your children that died to call you their own, their very own. Of the seers and prophets that hewed the straight path for the man that pilgrims alone, said the mother in indignant words that beat into my ears like gong, that flew about me a pitiful thing like great white birds. Sing of the millions that toil, sing of the wrinkled face, indexing ignorance, sing of the helpless child born in a bleak, dark home. Nervous, I yet would ask, deeming it my task, what song shall I sing of you, my mother? What song shall I sing of the dam and the lake, of steel mills, the ship-building hell, of the men that work hard to technologies to put you on the page of the atomic age, said the mother. Of these you may sing, but sing also of the strikes early and late, if of iron men that come in their way, of class war and its correlate. Corless, I said, is there no song that I can sing of you? Heart whole, unalloyed, a song bathed in the stainless dew, unwavering in the void. At that the mother rose, draped in blue sky, milk white, oceans heaved round her, their waves were the entrancing and enthroning light on which she sat and wrote the book of the marrow. Her forehead opened like earth's destiny, yielding the sun god, cancelling all sorrow. It was clear dawn, like a nightmare fled the night, and the sunbeam was as the hand that saves. Dear students, all of you, listen the poem. Today we shall discuss only two paragraphs or two stanzas. Here the four stanzas are there. Today we shall discuss the two stanzas. Okay children, all of you, listen the meaning of the or summary of the these two paragraphs. What song shall I sing of you, my mother? I asked. The poet asked the motherland. ಭಾರತ ಮಾತೆಯನ್ನ ಕೇಳ್ತಾ ಇದ್ದಾರೆ. ಏನಂತ, ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು, ಇದಕ್ಕೋಸ್ಕರ ನಾನು ಯಾವ ಹಾಡನ್ನು ಹಾಡಲಿ ನಿನಗೆ ಯಾವ. ಮೈ ಮದರ್, ಐ ಆಸ್ಕ್, ನನಗೆ ಮದರ್ ಭಾರತ ಮಾತೆ ಕೇಳ್ತದ. ಇನ್ ದಿಸ್ ಪೋಯಮ್ ದ ಕಾನ್ವರ್ಸೇಷನ್ ಬಿಟ್ವೀನ್ ಪೋಯೆಟ್ ಆ್ಯಂಡ್ ದ ಮದರ್ ಲ್ಯಾಂಡ್. ಮದರ್ ಲ್ಯಾಂಡ್ ತಾಯಿ ಭಾರತ ಮಾತೆಗೂ ಮತ್ತು ಕವಿಗೂ
ಇಲ್ಲಿ ಈ ಕಾಮರ್ಷಿಯಲ್ ಸಂಭಾಷಣೆ ಮೂಲಕ ನಡೀತಾ ಇದೆ. ಕೇಳ್ತಾರೆ ಪಾಯಿಂಟ್ ಯಾವ ರೀತಿಯ ಹಾಡನ್ನು ನೀವುಗೋಸ್ಕರ ಹಾಡಲಿದ್ದೀವಿ ಅಂತ ಕೇಳಿ. ಶಾಲ್ ಐ ಸಿಂಗ್ ಆಫ್ ದ ಹಿಮಾಲಯಸ್ ವಿತ್ ದೇರ್ ಸ್ನೋ ಬಾರ್ನ್ ಪೀಕ್ಸ್, ಶಾಲ್ ಐ ಸಿಂಗ್ ನಾನು ಹಾಡನ್ನು ಹಾಡಲ ಆಫ್ ದ ಹಿಮಾಲಯಸ್, ಹಿಮಾಲಯ ಪರ್ವತಗಳು ಭಾರತ ಮಾತೆಯ ಶಿಖರದಲ್ಲಿರ್ತಕ್ಕಂತಹ ತಲೆಯ ಶಿರೋಮಣಿಯಲ್ಲಿರ್ತಕ್ಕಂತಹ ಶಿಖರಗಳಲ್ಲಿರ್ತಕ್ಕಂಥ ಹಿಮಾಲಯ ಶಿಖರಗಳ ಬಗ್ಗೆ, ವಿತ್ ದ ಸ್ನೋ ಬಾರ್ನ್ ಪೀಕ್ಸ್ ಹಿಮದಿಂದ ಹುಟ್ಟಿದ ಶಿಖರಗಳ ಬಗ್ಗೆ, ಹಿಮಾಲಯ ಶಿಖರಗಳಿದ್ದವಲ್ಲ ಅವುಗಳನ್ನ ಕುರಿತು ಹಾಡನ್ನ ಹಾಡಲ. ಆಫ್ ದ ತ್ರೀ ಸೀಸ್ ದಟ್ ವಾಶ್ ಯುವರ್ ಪಾಮ್, ಅಷ್ಟೇ ಅಲ್ಲ ಭಾರತ ದಕ್ಷಿಣ ಭಾರತದಲ್ಲಿರ್ತಕ್ಕಂತಹ ಮೂರು ಸಮುದ್ರಗಳು, ಬೇ ಆಫ್ ಬೆಂಗಾಲ್, ದ ಬೇ ಆಫ್ ಬೆಂಗಾಲ್ ಇಂದು ಓಷನ್ ಅಂಡ್ ದ ಅರೇಬಿಯನ್ ಸಿ, ಮೂರು ಸಮುದ್ರಗಳು ಭಾರತ ಮಾತೆಯ ಅಂಗೈಯನ್ನ, ಈ ಅಂಗೈಯನ್ನ ವಾಶ್ ಮಾಡ್ತಾ ಇದಾವೆ ಅಂದ್ರೆ ತೊಳಿತಾ ಇದಾವೆ, ಕ್ಲೀನ್ ಮಾಡ್ತಾ ಅವುಗಳನ್ನು, ಅದರಗಳ ಬಗ್ಗೆ ಅಂದ್ರೆ ಭಾರತ ಮಾತೆಯ ಅಂಗೈಯನ್ನು ತೊಳಿತಕ್ಕಂತಹ ಆ ಮೂರು ಸಮುದ್ರಗಳ ಬಗ್ಗೆ ಆಡ ಅಂತೇಳಿ ಕೇಳ್ತಾ ಇದ್ದಾರೆ. ಶಾಲ್ ಐ ಸಿಂಗ್ ಆಫ್ ಯುವರ್ ಕ್ಲಿಯರ್ ಡಾನ್ ವಿತ್ ಇಟ್ಸ್ ಪ್ಯೂರ್ ಗೋಲ್ಡ್ ಸ್ಟ್ರೀಕ್ಸ್, ಅಷ್ಟೇ ಅಲ್ಲ ಭಾರತ ಮಾತೆಯ ಮೇಲೆ ಸೂರ್ಯನ ಕಿರಣಗಳು ಬಂಗಾರದಂತಹ ಕಾಣಿಸ್ತಕ್ಕಂತಹ ಕಿರಣಗಳ ಕುರಿತು ಹಾಡನ್ನ ಹಾಡ, ಆ ಸೂರ್ಯನ ಕಿರಣಗಳ ಕುರಿತು ಹಾಡನ್ನ ಹಾಡ. ಯುವರ್ ಕ್ಲಿಯರ್ ಡಾನ್ ವಿತ್ ಇಟ್ಸ್ ಪ್ಯೂರ್ ಗೋಲ್ಡ್ ಸ್ಟ್ರೀಕ್ಸ್, ಆ ಯೆಲ್ಲೋ ಕಲರ್ ಇರೋದ್ರಿಂದ ಗೋಲ್ಡ್ ಕಲರ್ ಇರೋದ್ರಿಂದ ಸೂರ್ಯನ ಕಿರಣಗಳನ್ನ ಆ ರೀತಿ ವರ್ಣನೆ ಮಾಡಿ ಕವಿ ಬರೆದರೆ ಅವುಗಳ ಬಗ್ಗೆ ಹಾಡ ಅಂದ್ರೆ ಮುಂಜಾನೆ. ಡಾನ್ ಮೀನ್ಸ್ ರಾಮನು ಡಸ್, ಇವ್ರನ್ನ ಮುಂದೆ ಹೇಳಿದ್ದೀನಿ ಆ ವಿಡಿಯೋದನ್ನು ಕೂಡ ನೋಡ್ಬೋದು ನೀವು. ಡಾನ್ ವಿತ್ ಇಟ್ಸ್ ಪ್ಯೂರ್ ಗೋಲ್ಡ್ ಸ್ಟ್ರೀಕ್ಸ್, ಅವುಗಳ ಬಗ್ಗೆ ಹಾಡ್ನ ಸೇಡ್ ದ ಮದರ್ ಇಂಪರ್ಟಬಲ್ ಕಾಮ್. ಈ ರೀತಿ ಎಲ್ಲ ಹೈ ಲೆವೆಲ್ ಇರ್ತಕ್ಕಂತಹ ಹಿಮಾಲಯ ಪರ್ವತ ಶಿಖರಗಳು, ಹಾಗೇನೆ ಯಾವುದ್ರ ಬಗ್ಗೆ ಸಮುದ್ರಗಳ ಬಗ್ಗೆ ಮತ್ತು ಈ ಸೂರ್ಯನ ಕಿರಣಗಳ ಬಗ್ಗೆ, ನಿನ್ ಮೇಲೆ ಬೀಳ್ತಕ್ಕಂಥ ಸೂರ್ಯನ ಕಿರಣಗಳ ಬಗ್ಗೆ ಹಾಡ್ಲ ಅಂತ ಕೇಳಿದಾಗ ಈ ಉದ್ರೇಕಗೊಳ್ಳದೆ ತುಂಬಾ ಅಂದ್ರೆ ಆವೇಶಕ್ಕೊಳಗಾಗದೆ ಭಾರತ ಮಾತೆ ತುಂಬಾ ಶಾಂತವಾಗಿ ಹೇಳ್ತಾರೆ ಏನಂತ, ಸಿಂಗ್ ಆಫ್ ದ ಬೆಂಗಾಲ್ ಅಂಡ್ ದ ಲೆಪರ್, ಅವ್ರ ಬಗ್ಗೆ ಅಷ್ಟು ಉನ್ನತವಾದಂತಹ ವಸ್ತುಗಳ ಬಗ್ಗೆ ಮಾತ್ರ ಹಾಡೋದು ಬೇಡಪ್ಪ, ನನ್ನ ದೇಶದಲ್ಲಿ ವಾಸ ಮಾಡ್ತಕ್ಕಂತಹ ಬಡವರು ಭಿಕ್ಷುಕರ ಬಗ್ಗೆ ಅಂಡ್ ಲೆಪರ್ಸ್ ಕುಷ್ಠ ರೋಗಿಗಳ ಬಗ್ಗೆ ಭಾರತ ಮಾತೆಯಲ್ಲಿ ಇನ್ನೂ ಅಂದ್ರೆ ಇನ್ನು ನಾವು ಕೆಳಮಟ್ಟದಲ್ಲಿರ್ತಕ್ಕಂತಹ ಇನ್ನು ನಮ್ಮಲ್ಲಿರ್ತಕ್ಕಂತಹ ಈ ಕವಿ ನೋಡಿ ತನ್ನದೇ ಒಂದು ಉತ್ಪ್ರೇಕ್ಷೆಯಾಗಿ ವರ್ಣನೆ ಮಾಡಿಕೆಂದು ಹೇಳ್ತಾ ಹೋಗಿ ಅವುಗಳ ಬಗ್ಗೆ ಹಾಡಲ ಅಂತ ಕೇಳಿದ್ರೆ ಭಾರತ ಮಾತೆ ತನ್ನೊಳಗಿರುವಂತಹ ಲೋಪಗಳ ಬಗ್ಗೆ, ತನ್ನಲ್ಲಿ ಇನ್ನೂ ಉಳಿದಿರುವಂತಹ ಅಸಮಾನತೆಯ ಬಗ್ಗೆ ಹಾಡು ಅಂತೇಳಿ ಕೇಳ್ತಾರೆ. ಬೆಗ್ಗರ್ ಅಂಡ್ ಲೆಪರ್, ಶ್ರೀಮಂತರು ಇದ್ದಾರೆ, ದೊಡ್ಡ ಉನ್ನತವಾದಂತಹ ವಸ್ತುಗಳಿದ್ದಾವೆ, ಕೆಳಮಟ್ಟದಂತಹ ಇರ್ತಕ್ಕಂತಹ ವ್ಯಕ್ತಿತ್ವನು ಕೂಡ ಇದೆ. ಸಿಂಗ್ ಆಫ್ ದ ಬೆಂಗಾಲ್ ಭಿಕ್ಷಕರ ಬಗ್ಗೆ ಅಂಡ್ ಲೆಪರ್ ಕುಷ್ಠ ರೋಗಿಗಳ ಬಗ್ಗೆ ಹಾಡನ್ನ ಹಾಡು. ದಟ್ ಸ್ವಾರ್ಮ್ ಮೈ ಸ್ಟ್ರೀಟ್ಸ್, ಅವರು ನನ್ನ ಭಾರತದ ರಸ್ತೆಗಳಲ್ಲಿ ಗುಂಪು ಗುಂಪಾಗಿ ನೋಡಿರ್ತೀವಿ ನೀವೆಲ್ಲ ರಸ್ತೆ ಬದಿಯಲ್ಲಿ ಭಿಕ್ಷಕರು ಅನಾಥರು, ಹೌದಾ, ಅವರನ್ನೆಲ್ಲ ನೋಡಿದ್ರು ನೀವು, ಕುಷ್ಠ ರೋಗಿಗಳಿದ್ದಾರೆ ಅನೇಕ ರೋಗಗಳಿಂದ ರಸ್ತೆ ಬದಿಯಲ್ಲಿ ವಾಸ ಮಾಡ್ತಕ್ಕಂತಹ ಯಾವುದೋ ಒಂದು ಸ್ಲಮ್ಗಳಲ್ಲಿ ವಾಸ ಮಾಡ್ತಕ್ಕಂತಹ ಅನೇಕ ರಸ್ತೆ ಬದಿ ನೋಡಿದ್ರು ಇವಾಗ ಸಣ್ಣ ಸಣ್ಣ ಶೆಡ್ಗಳಲ್ಲಿ ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಇರೋರು ಇದ್ದಾರೆ. ಸೊ ಕವಿ ಏನಂದ್ರೆ ದೊಡ್ಡ ದೊಡ್ಡ ವಸ್ತುಗಳ ಬಗ್ಗೆ ಹಾಡ್ಲ ಅಂತ ಕೇಳ್ತಾರೆ, ಆದ್ರೆ ಭಾರತ ಮಾತೆ ಹೇಳ್ತಾರೆ ನನ್ನಲ್ಲೇ ವಾಸ ಮಾಡುವಂತಹ ಭಿಕ್ಷುಕರು ಕುಷ್ಠ ರೋಗಿಗಳ ಬಗ್ಗೆ ಹಾಡು. ಹಾಗೆ ಅವರು ಗುಂಪು ಗುಂಪಾಗಿ ರಸ್ತೆಯಲ್ಲಿದ್ದಾರೆ, ಸ್ವಾರ್ಮ್ ಅಂದ್ರೆ ಇಟ್ಸ್ ಎ ಕ್ರೌಡ್, ಗುಂಪಾಗಿರುವಂತಹ ಸಮೂಹ, ಅವ್ರ ಬಗ್ಗೆ. ಸಿಂಗ್ ಆಫ್ ದ ಫಿಲ್ತ್ ಅಂಡ್ ದ ಡರ್ಟ್, ನೋಡಿ ಹೊಲಸು, ನನ್ನಲ್ಲಿರ್ತಕ್ಕಂತಹ ಹೊಲಸು, ಡರ್ಟ್ ಡರ್ಟ್ ಅಂದ್ರೆ ಕೊಳೆ, ನನ್ನಲ್ಲಿ ನೋವು ಉಂಟು ಮಾಡ್ತಕ್ಕಂಥದ್ದು ಎಲ್ಲ ಪಾಪ ಭಾರತ ಮಾತೆಗೆ ನನ್ನಲ್ಲಿ ಇನ್ನೂ ನೋವಿದೆ, ಯಾವ್ದ್ರ ಬಗ್ಗೆ ಕೊಳೆ ಇದೆ, ಹೊಲಸಿದೆ, ಕಷ್ಟ ಇದೆ. ದಟ್ ಫೌಲ್ ಮೈ ಸಿಲ್ವಾನ್ ರಿಟ್ರೀಟ್ಸ್ ಅಂದ್ರೆ ಏಕಾಂತ ಸ್ಥಳದಲ್ಲಿರ್ತಕ್ಕಂತಹ ಈ ಅನೈತಿಕತೆ ಅಂದ್ರೆ ಇವುಗಳಿಂದ ನನಗೆ ನೋವು ಕೊಡ್ತಕ್ಕಂಥ ಅನೇಕ ಸಂಗತಿಗಳಿವೆ, ನನ್ನಲ್ಲೇ ನೋವು ಅನುಭವಿಸ್ತಕ್ಕಂಥ ಅನೇಕ ಜನರಿದ್ದಾರೆ, ಗಲೀಜಿದೆ, ಕೊಳೆ ಇದೆ, ಇವುಗಳನ್ನ ಕುರಿತು ಹಾಡನ್ನ ಹಾಡು ಅಂತೇಳಿ ಕೇಳ್ತಾ ಇದ್ದಾರೆ. ನೋಡಿ ಕವಿ ಏನ್ ಹೇಳ್ದ, ಬರೀ ವರ್ಣನೆ ಮಾಡಿ ಹೇಳಕ್ಬೋದು, ಆದ್ರೆ ಭಾರತ ಮಾತೆ ತನ್ನಲ್ಲಿರುವಂತಹ ಬಡತನ ಭಿಕ್ಷುಕರು
ಕುಷ್ಠರೋಗಿಗಳು ಹಾಗೆ ಕೊಳೆ ಇವುಗಳನ್ನ ಕುರಿತು ಹಾಡನ್ನು ಹಾಡು ಅಂತೇಳಿ ಹೇಳ್ತಾರೆ. ಹೀಗೆ ಅವರು ಇವರಿಬ್ಬರ ನಡುವೆ ಸಂಭಾಷಣೆ ನಡೆದಿದೆ. ನೆಕ್ಸ್ಟ್ ಇದಾದ್ರೆ ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು ಮೈ ಮದರ್ ಐ ಆಸ್ಕ್. ಮತ್ತೊಂದ್ಸರಿ ಕೇಳ್ತಾನೆ, ಯಾವ ರೀತಿಯ ಹಾಡನ್ನು ಹಾಡಿದ ನಿಮಗೋಸ್ಕರ, ಯಾವುದ್ರ ಬಗ್ಗೆ ಹಾಡಲಿ ಅಂತ. ಶಾಲ್ ಐ ಸಿಂಗ್ ಆಫ್ ಯುವರ್ ರಾಕ್ ಟೆಂಪಲ್ಸ್. ನೋಡಿ, ಪ್ರಾಚೀನ ಕಾಲದಲ್ಲಿ ಅಜಂತ ಎಲ್ಲೋರ ಇಲ್ಲಿ ಹೋಗ್ಬಿಟ್ರೆ ನಾವು ದೊಡ್ಡ ದೊಡ್ಡ ಬೃಹಾಕಾರದ ಪಂಟೆಗಳನ್ನು ಕೊರೆದು ದೇವಸ್ಥಾನಗಳನ್ನು ನಿರ್ಮಿಸಿದರೆ, ಏಕಶಿಲೆಯಲ್ಲೇ ಅನೇಕ ಸುಂದರವಾಗಿರ್ತಕ್ಕಂಥ ವಿಗ್ರಹಗಳನ್ನು ಕೆತ್ತನೆಯನ್ನು ಮಾಡಿದರೆ, ಆದ್ರೆ ಅದ್ಭುತವಾದಂತಹ ಒಂದು ವಾಸ್ತುಶಿಲ್ಪ ಕಲೆ. ಈ ವಾಸ್ತುಶಿಲ್ಪ ಕಲೆಯ ಬಗ್ಗೆ, ಅದ್ಭುತವಾದ ವಾಸ್ತುಶಿಲ್ಪ ಕಲೆ ರಚನೆ ಮಾಡಿರುವ ದೇವಾಲಯಗಳ ಬಗ್ಗೆ ಹಾಡನ್ನು ಹಾಡ್ಲ. ಬಂಡೆಯನ್ನೇ ಕತ್ತರಿಸಿ ಸೃಷ್ಟಿಸಿರುವ ದೇವಾಲಯಗಳು ಎಲ್ಲರ ಅಜಂತದಲ್ಲಿ ಸೂರ್ಯ ದೇವಾಲಯಗಳನ್ನು ಕಟ್ಟಿಸಿದರೆ ಬಹಳ ಅದ್ಭುತವಾಗಿದೆ. ಅಂತಹ ಒಂದು ಕೊನಾರ್ಕ ದೇವಾಲಯಗಳಿವೆ, ಅಜಂತದ ಗುಹಾಂತರ ದೇವಾಲಯಗಳಿವೆ, ಅವುಗಳನ್ನ ಕುರಿತು ಹಾಡನ್ನ ಹಾಡ್ಲ ಅಂತೇಳಿ ಕೇಳ್ತಾ ಇದ್ರೆ. ಅಂಡ್ ಎಪಿಕ್ಸ್ ಇನ್ ಸ್ಟೋನ್, ಅಷ್ಟೇ ಅಲ್ಲ, ಮಹಾಕಾವ್ಯಗಳನ್ನೇ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಅಂದ್ರೆ ಈಗ ನೀವು ದೇವಸ್ಥಾನಕ್ಕೆ ಹೋಗಿ, ಈ ಬೇಲೂರು ಹಳೆಬೀಡು ಅಲ್ಲೆಲ್ಲ ಈ ಮಹಾಕಾವ್ಯ ಅಂದ್ರೆ ಮಹಾಭಾರತ ಹೇಗೆ ನಡೀತು, ರಾಮಾಯಣ ಹೇಗೆ ನಡೀತು, ಸೀತೆಯನ್ನ ಅಪಹರಿಸಬೇಕಾದ್ರೆ ಹೇಗೆ ರಾವಣ ಅಪಹರಿಸ್ಕೊಂಡ, ಅವುಗಳನ್ನೇ ವಾಸ್ತುಶಿಲ್ಪ ಕಲೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ರಾಮಾಯಣ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ ಅವರು ಚಿತ್ರಗಳನ್ನು ಕೆತ್ತಿದ್ದಾರೆ. ರಾಮ ಮತ್ತು ಸೀತೆ ಕಾಡಿಗೆ ಹೋಗ್ತಕ್ಕಂಥದ್ದು, ಅವ ಕಾಡಿಗೆ ಹೋಗ್ಬೇಕಾದ್ರೆ ಲಕ್ಷ್ಮಣ ಅವ್ರ ಹಿಂದೆ ಹೋಗ್ತಕ್ಕಂಥದ್ದು, ಆ ಜಟಾಯು ಅಂತಕ್ಕಂತಹ ಒಂದು ಪಕ್ಷಿ ಅವನ್ನ ಅಡ್ಡಗಟ್ಟೋದು, ಅವನ್ನೆಲ್ಲ ಶಿಲ್ಪ ಕಲೆಯಲ್ಲಿ ಕೆತ್ತಿ ದೇವಸ್ಥಾನದ ಒಂದು ದ್ವಾರಭಾಗದಲ್ಲಿ ಪ್ರಾರಂಭ ಆದ್ರೆ ಆ ದೇವಸ್ಥಾನವನ್ನು ಒಂದು ರೌಂಡ್ ಸುತ್ತರ್ಕಂಬರುವಷ್ಟು ಇಡೀ ರಾಮಾಯಣದ ಒಂದು ಚಿತ್ರಕಥೆಯನ್ನೇ ವಾಸ್ತುಶಿಲ್ಪ ಕಲೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗಾಗಿ ಇದನ್ನ ಕವಿ ಕೇಳ್ತಾನೆ, ಏನೋ ಆ ದೇವಾಲಯಗಳ ಬಂಡೆಗಳ ಮೇಲೆ ಕೆತ್ತಿರುವಂತಹ ಮಹಾಕಾವ್ಯಗಳನ್ನ ಕುರಿತು ಹಾಡಲ್ಲ ಹಾಡಲ್ಲ. ಆ ಶಿಲ್ಪ ವಾಸ್ತುಶಿಲ್ಪ ಕಲೆಯನ್ನು ಅನೇಕ ದೇವಾಲಯಗಳನ್ನು ನೋಡಿರ್ಬೋದು. ಹಾಗೆ ಹಂಪೆ, ಹಂಪೆಯ ವಿರೂಪಾಕ್ಷ ದೇವಾಲಯ, ಅದು ಕೂಡ ಒಂದು ಅದ್ಭುತವಾದಂತಹ ದೇವಾಲಯ. ಅವುಗಳನ್ನು ಅದ್ಭುತವಾದ ದೇವಾಲಯಗಳನ್ನ ಕುರಿತು ಹಾಡಲ ಅಂತ ಕೇಳ್ತಾರೆ. ಹಾಫ್ ಯುವರ್ ರಾಕ್ ಕಟ್ ಟೆಂಪಲ್ಸ್ ಎಪಿಕ್ಸ್ ಇನ್ ಸ್ಟೋನ್ ಆರ್ ಹಾಫ್ ಯುವರ್ ಚಿಲ್ಡ್ರನ್ ದಟ್ ಡೈಡ್ ಟು ಕಾಲ್ ಯು ದೇರ್ ಓನ್. ನಿನ್ನ ರಕ್ಷಣೆಗೋಸ್ಕರ ನಿಂದಿರ ಪ್ರಾಣತ್ಯಾಗವನ್ನು ಮಾಡಿದಂತಹ ಸೈನಿಕರ ಬಗ್ಗೆ ಹಾಡನ್ನ ಹಾಡ. ಅನೇಕ ಜನ ಸೈನಿಕರು ಇವತ್ತಿಗೂ ಸಾಯ್ತಾರೆ ಭಾರತ ಮಾತೆಯ ರಕ್ಷಣೆಗೋಸ್ಕರ. ಅಷ್ಟೇ ಅಲ್ಲ, ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹ ಸೋ ನಂಬರ್ ಆಫ್ ಫ್ರೀಡಮ್ ಫೈಟರ್ಸ್ ಫಾರ್ ಡೈಡ್ ಆಟ್ ದ ಟೈಮ್ ಆಫ್ ಫ್ರೀಡಮ್ ಫೈಟಿಂಗ್. ಈ ಫ್ರೀಡಮ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದು ಮಾಡಬೇಕಾದ್ರೆ ಅನೇಕ ಜನ ಮಹನೀಯರು ಹೋರಾಟ ಮಾಡಿ ಪ್ರಾಣತ್ಯಾಗ ಮಾಡಿದ್ದಾರೆ. ಹಾಗೆ ಈಗಲೂ ಕೂಡ ಪ್ರತಿನಿತ್ಯ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡ್ತಕ್ಕಂಥ ಅನೇಕ ಜನ ಸೈನಿಕರಿದ್ದಾರೆ, ಅವ್ರ ಬಗ್ಗೆ ಹಾಡನ್ನ ಹಾಡ ಅಂತೇಳಿ ಕೇಳಿದ್ರೆ ದೇ ಆರ್ ವೆರಿ ಓ. ಹಾಗ ಅಷ್ಟೇ ಅಲ್ಲ, ಆಫ್ ದ ಸೀರ್ಸ್ ಅಂಡ್ ಪ್ರೊಫೆಟ್ಸ್ ದಟ್ ಹೀವ್ಡ್ ದ ಸ್ಟ್ರೈಟ್ ಪಾತ್. ಅಷ್ಟೇ ಅಲ್ಲ, ಋಷಿಗಳ ಬಗ್ಗೆ, ಋಷಿ ಮುನಿಗಳ ಬಗ್ಗೆ, ಸೀರ್ಸ್ ಅಂದ್ರೆ ಋಷಿಗಳು ಮುನಿಗಳು, ಅಂಡ್ ಪ್ರೊಫೆಟ್ಸ್ ಪ್ರವಾದಿಗಳು, ದಟ್ ಹೀವ್ಡ್ ಹೀವ್ಡ್ ಅಂದ್ರೆ ಕಟ್ ದ ಸ್ಟ್ರೈಟ್ ಪಾತ್. ನೋಡಿ, ಅವರು ನಾಶ ಮಾಡಿ ಕತ್ತರಿಸಿ ಅಂದ್ರೆ ಕೆಟ್ಟ ದಾರಿಯನ್ನ ಕತ್ತರಿಸಿ ನೇರವಾದ ದಾರಿ ಅಂದ್ರೆ ಒಳ್ಳೆಯದನ್ನ ಹೇಳ್ಕೊಟ್ಟಂತಹ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಂತಹ ಪ್ರವಾದಿಗಳು ಸ್ವಾಮಿ ವಿವೇಕಾನಂದ, ರಾಜಾರಾಮ್ ಮೋಹನ್ ರಾಯ್, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಇವರೆಲ್ಲರೂ ಕೂಡ ಒಳ್ಳೆಯ ಮಾರ್ಗವನ್ನು ತೋರಿಸಿದ, ಸಮಾಜಕ್ಕೆ ಒಳ್ಳೆಯ ದಾರಿಯನ್ನು ತೋರಿಸಿದ ಮಹಾನ್ ವ್ಯಕ್ತಿಗಳು, ಅವ್ರ ಬಗ್ಗೆ ಆಡ್ಲ. ಹಾಗೆ ಋಷಿಮುನಿಗಳು, ಋಷಿಮುನಿಗಳು ಈ ದೇಶವನ್ನ ಬೆಳೆಸೋದಕ್ಕೆ ಒಂದು ಉತ್ತಮವಾಗಿ ಕಟ್ಟೋದಕ್ಕೆ ಸಾಧ್ಯತೆ ಆಗಿದೆ. ಆ ಋಷಿಮುನಿಗಳು ಮಹಾನ್ ಕಾವ್ಯಗಳನ್ನೇ ಬರೆದಿರುವಂತಹ ಅನೇಕ ಋಷಿಮುನಿಗಳಿದ್ದಾರೆ, ಅವ್ರ ಬಗ್ಗೆ ಹಾಡನ್ನ ಹಾಡ್ಲ. ಆಫ್ ದ ಸೀರ್ಸ್ ಅಂಡ್ ಪ್ರಾಫೆಟ್ಸ್ ದಟ್ ಹ್ಯೂಡ್ ದ ಸ್ಟ್ರೈಟ್ ಪಾತ್, ಸರಿಯಾದ ಮಾರ್ಗವನ್ನು ತೋರಿಸಿದಂತಹ ಈ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾನು ಹಾಡನ್ನು ಹಾಡ್ಲ ಅಂತ ಕೇಳ್ತಾರೆ. ಫಾರ್ ದ ಮ್ಯಾನ್ ದಟ್ ಪಿಲಿಗ್ರಿಮ್ಸ್ ಅಲೋ, ಯಾತ್ರಿಕರು ಅನೇಕ ಯಾತ್ರಿಕರು ಕೂಡ ಬಂದ್ರು, ಅವರು ಈ ದೇಶವನ್ನು ಕಟ್ಟೋದಕ್ಕೆ ಸಹಕಾರ ಆದ್ರು, ಅವ್ರ ಬಗ್ಗೆ ಹಾಡ್ಲ ಅಂತ. ದ್ಯಾನ್ ಸ್ಯಾಡ್ ದ ಮದರ್ ಇನ್ ಇಂಡಿಗ್ನೆಂಟ್ ವರ್ಡ್ಸ್. ಆಗ ಕೋಪಗೊಂಡು ಹೇಳ್ತಾ ಇದ್ದಾರೆ ಮದರ್ ಭಾರತ ಮಾತೆ. ಬರೀ ಕವಿಗಳು ಏನ್ ಹೇಳಿದ್ರು ನೋಡಿ, ಐ ಲೆವೆಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಪ್ರವಾದಿಗಳು, ಋಷಿ ಮುನಿಗಳು, ಯಾತ್ರಿಕರು,
ಸೈನಿಕರು ದೇಶಕ್ಕೋಸ್ಕರ ಹೋರಾಡಿದಂತಹ ಮಹಾನ್ ವ್ಯಕ್ತಿಗಳು ಇವುಗಳ ಬಗ್ಗೆ ಹೇಳ ಅಂತ ಆಡ್ಲಾ ಅಂತ ಕೇಳಿದಾಗ ಕೋಪಗೊಂಡು ಮಹಾತಾಯಿ ಹೇಳ್ತಾರೆ, ದ ವರ್ಡ್ಸ್ ಇಂಡಿಗ್ನೆಂಟ್ ವರ್ಡ್ಸ್, ಕೋಪಗೊಂಡು ನಿನ್ನ ಈ ಪದಗಳು, ನೀನು ಕೇಳ್ತಕ್ಕಂತಹ ವರ್ಡ್ಸ್ ಏನಾಗಿದೆ, ವರ್ಡ್ಸ್ ದಟ್ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಗಾಂಗ್, ನನ್ನ ಕಿವಿಗೆ ಜಾಗಟೆ ತಗೊಂಡು ಹೊಡೆದಂಗೆ ಆಗ್ತಾ ಇದೆ, ತಮಟೆಯಲ್ಲಿ ಹೊಡೆದಂಗೆ ಆಗ್ತಾ ಇದೆ ಅಂತೇಳಿ ಹೇಳ್ತಾರೆ. ದಿಸ್ ಸೆಂಟೆನ್ಸ್ ಈಸ್ ಸಿಮಿಲಿ ಫಿಗರ್ ಆಫ್ ಸ್ಪೀಚ್, ಆಲ್ ಆಫ್ ಯು ನೋ ದಟ್ ಫಿಗರ್ಸ್ ಆಫ್ ಸ್ಪೀಚ್, ಫಿಗರ್ಸ್ ಆಫ್ ಸ್ಪೀಚ್ ಇದೆ, ಲ್ಯಾಂಗ್ವೇಜ್ ಬ್ಯೂಟಿನೆಸ್ ಅಂದ್ರೆ ಭಾಷೆ ಸೌಂದರ್ಯ ಬಯಸಬೇಕು, ನಾವು ಫಿಗರ್ಸ್ ಆಫ್ ಸ್ಪೀಚ್ ಉಪಯೋಗಿಸ್ತೀವಿ, ಪೊಯಮ್ಸ್ ಅಲ್ಲಿ ಬಳಸ್ತೀವಿ. ಫಿಗರ್ ಆಫ್ ಸ್ಪೀಚ್ಗಳಿಂದ ಏನನ್ನ ಹೆಚ್ಚಾಗುತ್ತೆ ಅಂದ್ರೆ ಭಾಷೆಯ ಸೌಂದರ್ಯ ಹೆಚ್ಚಾಗುತ್ತೆ, ವರ್ಣನೆ ಮಾಡಿ ಬರತಕ್ಕಂತಹ ಇದಕ್ಕೆ. ಸೊ ಆಮೇಲೆ ಸಿವಿಲಿ ಮೆಟಾಫಾರ್ ಪರ್ಸಾನಿಫಿಕೇಶನ್ ನಂಬರ್ ಆಫ್ ನಿಯರ್ಲಿ 58 ಫಿಗರ್ ಆಫ್ ಸ್ಪೀಚ್ ಇನ್ ಇಂಗ್ಲಿಷ್ ಲ್ಯಾಂಗ್ವೇಜ್. ಓಕೆ ಚಿಲ್ಡ್ರನ್, ಆಲ್ ಇನ್ ದ ಅರ್ಲಿ ಕ್ಲಾಸಸ್ ಆರ್ ಇನ್ ದ ಲಾಸ್ಟ್ ಕ್ಲಾಸಸ್ ವಿ ಹ್ಯಾವ್ ಆಲ್ರೆಡಿ ಡಿಸ್ಕಸ್ ದ ಫಿಗರ್ ಆಫ್ ಸ್ಪೀಚ್. ಹಿಯರ್ ಸೇ ದ ಮದರ್ ಇನ್ ಇಂಡಿಗ್ನೆಂಟ್ ವರ್ಡ್ಸ್ ದಟ್ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಗಾಂಗ್. ದಿಸ್ ಇಸ್ ದಿಸ್ ಸೆಂಟೆನ್ಸ್ ಇಸ್ ಸಿಮಿಲಿ, ಫಿಗರ್ ಆಫ್ ಸ್ಪೀಚ್ ಇಸ್ ಸಿಮಿಲಿ. That flew about me a pitiful thing like great white birds. ಎಲ್ಲರೂ ಕರುಣಾಜನಕ ಕಥೆ, ಕರುಣಾಜನಕದ ಕಥೆಯನ್ನು ಅವರು ಹೇಳ್ತಾರೆ, ಅವುಗಳ ಬಗ್ಗೆ ಹಾಡು ಅಂತೇಳಿ ಹೇಳಿದ್ವಿ. ಇವೆಲ್ಲ ಬೇಡ ನನಗೆ, ಇದು ನೋವನ್ನು ಉಂಟು ಮಾಡ್ತಿದ್ದಾವೆ, ಕರುಣೆಯನ್ನು ತೋರಿಸ್ತಾ ಇದೆ, ಅದಕ್ಕೋಸ್ಕರ ರೈಟ್. ಸಿಂಗ್ ಆಫ್ ದ ಮಿಲಿಯನ್ಸ್ ದ ಟಾಯ್ಲ್, ಲಕ್ಷಾಂತರ ಜನರ ಒಂದು ಕಾರ್ಮಿಕರ ಬಗ್ಗೆ ಹಾಡನ್ನ ಹಾಡು, ಕಷ್ಟ ಶ್ರಮಜೀವಿಗಳ ಬಗ್ಗೆ ಹಾಡನ್ನ ಹಾಡು ಅಂತೇಳಿ ಮದರ್ ಲ್ಯಾಂಡ್ ಕೇಳ್ತಾ ಇದೆ, ಭಾರತ ಮಾತೆ ಕೇಳ್ತಾ ಇದೆ. ಲೈಕ್ ಸಿಂಗ್ ಆಫ್ ದ ಮಿಲಿಯನ್ಸ್ ದ ಟಾಯ್ಲ್, ಶ್ರಮಿಕ ವರ್ಗದ ಬಗ್ಗೆ, ಕಾರ್ಮಿಕರ ಬಗ್ಗೆ. ಸಿಂಗ್ ಆಫ್ ದ ರಿಂಕಲ್ಡ್ ಫೇಸ್, ಬಡತನದಿಂದ ಸುಕ್ಕುಗಟ್ಟಿರುವ ಫೇಸ್ ಸುಕ್ಕುಗಟ್ಟಿದೆ, ಅವರ ಬಗ್ಗೆ ಮಾತನಾಡಿ, ಅವರ ಬಗ್ಗೆ ಹಾಡನ್ನ ಹಾಡು. ಇಂಡೆಕ್ಸಿಂಗ್ ಇಗ್ನೋರೆನ್ಸ್, ಇವುಗಳು ಇಂಡಿಕೇಟಿಂಗ್ ಇಂಡೆಕ್ಸ್ ಎಂದು ತೋರಿಸ್ತಾ ಇದೆ, ಏನು ಇಗ್ನೋರೆನ್ಸ್ ಅಜ್ಞಾನವನ್ನು ತೋರಿಸ್ತಾ ಇದೆ. ಅದರನ್ನ ಅಂತಹ ಅದರನ್ನ ಕುರಿತು ಹಾಡು. ಸಿಂಗ್ ಆಫ್ ದ ಹೆಲ್ಪ್ಲೆಸ್ ಚೈಲ್ಡ್, ಅಸಹಾಯಕರ ಮಕ್ಕಳು, ಅನಾಥ ಮಕ್ಕಳು, ಸಹಾಯ ಯಾರು ಸಹಾಯ ಮಾಡದಿರ್ತಕ್ಕಂಥ ಅನೇಕ ಜನ ಮಕ್ಕಳಿದ್ದಾರೆ. ದೆ ಬಾರ್ನ್ ಇನ್ ಬ್ಲೀಕ್ ಡಾರ್ಕ್ ಹೋಮ್, ಅಂದ್ರೆ ಕತ್ತಲಾಗಿರುವಂತಹ, ಯಾವುದೇ ಸೌಲಭ್ಯಗಳಿಲ್ಲಿರುವಂತಹ, ಇಲ್ಲದೇ ಇರುವಂತಹ ಮನೆಯಲ್ಲಿ ಜನಿಸಿರುವಂತಹ ಅನಾಥ ಮಕ್ಕಳು, ಅಸಹಾಯಕರ ಮಕ್ಕಳು. ಅನೇಕ ಜನ ನೋಡ್ತೀವಿ ನಾವು, ಪಾಪ ಕೆಲಸಕ್ಕೆ ಹೋಗ್ತಾ ಇರೋದು, ಒಂದು 3 ತಿಂಗಳು 4 ತಿಂಗಳು ಒಂದು ಮಗು ಇರುತ್ತೆ, ಅದನ್ನ ಬಗಲಿಗೂ ಅಥವಾ ಬೆನ್ನಿಗೂ ಬಟ್ಟೆಯಲ್ಲಿ ಕಟ್ಕೊಂಡು ತಾನು ಕೆಲಸವನ್ನು ಮಾಡ್ತಕ್ಕಂಥ ಅನೇಕ ಜನ ಮಹಿಳೆಯರನ್ನ ನೋಡಿದ್ವಿ ನಾವು. ಬಿಲ್ಡಿಂಗ್ ಕಟ್ಟೋದಕ್ಕೆ ಸಿಮೆಂಟ್, ಮರಳು, ಕಲ್ಲು, ಜಲ್ಲಿ ಕಲ್ಲನ್ನ ಮಗುನ ಹಿಂದೆ ಬೆನ್ನಿ ಕಟ್ಕೊಂಡಿರುತ್ತೆ, ಇಲ್ಲಿ ಬಟ್ಟೆ ಕಟ್ಕೊಂಡಿರುತ್ತೆ, ಪುಟ್ಟಿಯನ್ನು ಹೊತ್ಕೊಂಡು ಹೋಗ್ತಿರುತ್ತೆ. ಇಂಥವರ ಮಕ್ಕಳನ್ನ ಕುರಿತು ಹಾಡು. ಅಸಹಾಯಕರ ಮಕ್ಕಳು, ತಮ್ಮ ಮಕ್ಕಳನ್ನು ಕೂಡ ಸಾಕೋದಕ್ಕೆ ಅವರಿಗೆ ಆಗ್ತಾ ಇಲ್ಲ. ಆ ಮಕ್ಕಳು ಕತ್ತಲೆಯ ಬೆಳಕಿಲ್ಲದೆ ಇರುವಂತಹ ಒಂದು ಕತ್ತಲ ಸಣ್ಣದಾದ ಗುಡಿಸಲುಗಳಲ್ಲಿ ಹುಟ್ಟಿರುವಂತಹ ಆ ಮಕ್ಕಳ ಬಗ್ಗೆ ಹಾಡನ್ನು ಹಾಡು ಅಂತೇಳಿ ಮದರ್ ಲ್ಯಾಂಡ್ ಭಾರತ ಮಾತೆ ತನ್ನಲ್ಲಿರುವಂತಹ ಹುಡುಕುಗಳನ್ನ, ತನ್ನಲ್ಲಿರುವಂತಹ ಲೋಪಗಳನ್ನ ಕುರಿತು, ದೋಷಗಳನ್ನ ಕುರಿತು ಹಾಡು ಅಂತೇಳಿ ಕವಿಯನ್ನ ಕೇಳ್ತಾ ಇದ್ದಾರೆ. ಆದ್ರೆ ಕವಿ ಉನ್ನತವಾದ ಸಾಧನೆಯನ್ನ ಮಾಡಿರೋದ್ರ ಬಗ್ಗೆ ಹಾಡ್ಲಾ ಅಂತ ಕೇಳ್ತಾರೆ. ಆದ್ರೆ ಭಾರತ ಮಾತೆ ತನ್ನಲ್ಲಿ ಇನ್ನೂ ಹಿಂದಿದೆ, ನಾನು ಇನ್ನೂ ಹಿಂದೆ ಉಳಿದಿದ್ದೆ, ಅಥವಾ ನನ್ನಲ್ಲಿ ಇನ್ನೂ ಬಡವರಿದ್ದಾರೆ, ನಿರ್ಗತಿಕರಿದ್ದಾರೆ, ಅಸಹಾಯಕರಿದ್ದಾರೆ, ಭಿಕ್ಷುಕರಿದ್ದಾರೆ, ಕುಷ್ಠರೋಗಿಗಳಿದ್ದಾರೆ, ಇವರನ್ನ ಕುರಿತು ಹಾಡನ್ನ ಹಾಡು ಅಂತ ಕೇಳಿದ್ರೆ ಕವಿ ಕೇಳ್ತಕ್ಕಂಥದ್ದು ಉನ್ನತವಾದಂತಹ ಸ್ಥಾನಮಾನ ಬಗ್ಗೆ ಹಾಡ್ಲಾ ಅಂತ ಕೇಳಿದ್ರೆ ಭಾರತ ಮಾತೆ ತನ್ನಲ್ಲಿರುವಂತ ಕೆಳಮಟ್ಟದ ಜನರ ಬಗ್ಗೆ ಹಾಡನ್ನ ಹಾಡು ಅಂತೇಳಿ ಕೇಳಿದ ಅದ್ಭುತವಾಗಿ ಇವರಿಬ್ಬರ ನಡುವೆ ಸಂಭಾಷಣೆ ನಡೆದಿದೆ. ಓಕೆ ಚಿಲ್ಡ್ರನ್, ಟುಡೇ ಐ ಸ್ಟಾಪ್ ದ ಎಂಡ್ ದಿಸ್ ಪೊಯಮ್ ಆಫ್ ದೀಸ್ 2 paragraphs. ನೌ ಆಲ್ ಆಫ್ ಯು ಲಿಸನ್ ಅಂಡ್ ಲುಕ್ ಅಟ್ ದ ವಿಡಿಯೋ, ಲುಕ್ ಅಟ್ ವಾಚ್ ದ ವಿಡಿಯೋ ಆಫ್ ದ ಆಫ್ ದೀಸ್ 2 paragraphs, ಪಿಕ್ಚರ್ಸ್ ಅಂಡ್ ಗಿವ್ಸ್ ಸಮ್ ಎಕ್ಸ್ಪ್ಲನೇಷನ್ ಅಬೌಟ್ ದ ಪೊಯಮ್. ಈ ಪೊಯಮ್ನ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿರುವಂತಹ ಒಂದು ವಿಡಿಯೋವನ್ನು ನೋಡ್ತೀವಿ. ನೋಡಿ.
ನೋಡಿ ಮಕ್ಕಳ ಈ ಪೊಯಮಲ್ಲಿ ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು ಮೈ ಮದರ್ ಅಂತ ಕೇಳ್ತಿದ್ದಾರೆ ವಿ ಕೆ ಗೋಕಾಕರ್ ಅವರು. ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು ಮೈ ಮದರ್ ಅಂತ ಕೇಳ್ತಿದ್ದಾರೆ. ಐ ಆಸ್ಕ್ಡ್ ಅವರು ಯಾರು ಐ ಅಂದರೆ ಯಾರಲಿ ವಿ ಕೆ ಗೋಕಾಕ್ ಅವರು ಇಲ್ಲಿ ಕೇಳ್ತಾ ಇದ್ದಾರೆ. ಐ ಆಸ್ಕ್ಡ್ ಅಂತ ನಾನು ಕೇಳ್ತಾ ಇದ್ದೀನಿ. ವಿ ಕೆ ಗೋಕಾಕ್ ಇವರು ಬರೆದ್ರು. ಇವರೇ ಈ ಪೊಯಮನ್ನು ಬರೆದಿರೋದು ಯಾರು ವಿ ಕೆ ಗೋಕಾಕ್ ಆಸ್ಕ್ಡ್ ಕ್ವಶನ್ ಮಾಡ್ತಿದ್ದಾರೆ ಕೇಳ್ತಾ ಇದ್ದಾರೆ ಯಾರಿಗೆ? ಭಾರತ ಮಾತೆ. ನೋಡಿ ಮಕ್ಕಳೇ ಭಾರತ ಮಾತೆಗೆ ಕೇಳ್ತಾರೆ. ನೋಡಿ ಭಾರತ ಮಾತೆ ಚಿತ್ರ ನೋಡಿ ನೋಡ್ತಾ ಇದ್ರಾ? ಭಾರತ ಮಾತೆನ ಕೇಳ್ತಾರೆ. ವಾಟ್ ಸಾಂಗ್ ಯಾವ ಹಾಡನ್ನು ನಿಮಗೆ ಹಾಡಲಿ ನಾನು ಅಂತ ಕೇಳ್ತಾ ಇದ್ದಾರೆ. ಮದರ್ ಆಸ್ಕ್ಡ್ ಕೇಳಲಿ ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು. ಯು ಅಂದರೆ ಮದರ್ ತಾಯಿ ಭಾರತ ಮಾತೆ. ಮೈ ಮದರ್ ಶಾಲ್ ಐ ಸಿಂಗ್ ನಾನು ಹಾಡ್ಲಾ ಯಾವುದ್ರ ಬಗ್ಗೆ? ಶಾಲ್ ಐ ಸಿಂಗ್ ಆಫ್ ದ ಹಿಮಾಲಯಸ್ ವಿತ್ ದೇರ್ ಸ್ನೋ ಬಾರ್ನ್ ಪೀಕ್ಸ್ ಕೇಳ್ತದ ನೋಡಿ ಮಕ್ಕಳೇ. ನಾನು ಹಿಮಾಲಯದಲ್ಲಿ ಹುಟ್ಟಿರುವಂತಹ ಪರ್ವತ ಶಿಖರಗಳ ಬಗ್ಗೆ ಹಾಡನ್ನು ಹಾಡ್ಲಾ ನೋಡಿ. ಹಿಮಾಲಯಸ್ ಸ್ನೋ ಬಾರ್ನ್ ಪೀಕ್ಸ್ ಹಿಮಾಲಯ ಪರ್ವತದಲ್ಲಿ ಹುಟ್ಟಿರ್ತಕ್ಕಂತಹ ಪರ್ವತ ಶಿಖರಗಳು ಅವುಗಳನ್ನು ಕುರಿತು ಹಾಡ್ಲಾ ಅಂತೇಳಿ ಕವಿ ಕೇಳ್ತಾ ಇದ್ದಾರೆ. ಹಿಮದಿಂದ ಹುಟ್ಟಿದ ಶಿಖರಗಳು ಸ್ನೋ ಬಾರ್ನ್ ಪೀಕ್ಸ್ ಅಂದರೆ ಹಿಮದಿಂದ ಹುಟ್ಟಿದಿರುವಂತಹ ಶಿಖರಗಳು. ಆಫ್ ತ್ರೀ ಸೀಸ್ ದಟ್ ವಾಶ್ ಯುವರ್ ಪಾಮ್ ನೋಡಿ ಮಕ್ಕಳೇ. ಆಫ್ ದ ತ್ರೀ ಸೀಸ್ ಅಂದರೆ ಭಾರತ ಮಾತೆಯ ದಕ್ಷಿಣ ಭಾಗದಲ್ಲಿ ಇನ್ ಸೌತ್ ದ ತ್ರೀ ಸೀಸ್ ಆರ್ ದೇರ್ ವೆಸ್ಟ್ ಬೆಂಗಾಲ್ ಬೇ ಆಫ್ ಬೆಂಗಾಲ್ ಆ್ಯಂಡ್ ಹಿಂದೂ ಓಷನ್ ಆ್ಯಂಡ್ ಅರೇಬಿಯನ್ ಸೀ ನೋಡಿ ಸಮುದ್ರಗಳು ನೋಡ್ತಾ ಇದ್ರ ಕೋಸ್ಟ್ ಲೈನ್ ಅಂದರೆ ಈ ಸಮುದ್ರ ತೀರ ಪ್ರದೇಶ ಭಾರತ ಮಾತೆಯ ಸಮುದ್ರ ತೀರ ಪ್ರದೇಶವನ್ನು ತೀರ ಪ್ರದೇಶವನ್ನು ಇಟ್ಟು ನಿನ್ನ ಅಂಗೈಯನ್ನು ತೊಳಿಲ ಅಂತೇಳಿ ತೊಳಿತಕ್ಕಂತಹ ಸಮುದ್ರಗಳ ಬಗ್ಗೆ ಹಾಡ್ಲಾ ಅಂತೇಳಿ ಕೇಳ್ತಾ ಇದ್ದಾರೆ. ಸ್ವೀಪ್ ಅಲಾಂಗ್ ದ ಕೋಸ್ಟ್ ಲೈನ್ ಸ್ವೀಪ್ ಅಂದರೆ ಸ್ವಚ್ಛ ಮಾಡೋದು ಸ್ವಚ್ಛ ಅಲಾಂಗ್ ದ ಕೋಸ್ಟ್ ಲೈನ್ ಕೋಸ್ಟ್ ಲೈನ್ ಅಂದರೆ ತೀರ ಪ್ರದೇಶವನ್ನು ನೀವು ಈ ಕಡೆ ಏನು ಪರ್ಯಾಯ ದ್ವೀಪ ಅಂತ ಕರಿತೀವಲ್ಲ ಅದನ್ನು ಆ ಒಂದು ಭಾಗವನ್ನು ನಾನು ಸ್ವಚ್ಛ ಮಾಡ್ತಕ್ಕಂತಹ ಆ ಸಮುದ್ರ ಮೂರು ಸಮುದ್ರಗಳ ಬಗ್ಗೆ ಸಾಗರಗಳ ಬಗ್ಗೆ ಹಾಡ್ಲಾ ಅಂತೇಳಿ ಕೇಳ್ತಾ ಇದ್ದಾರೆ. ಅದನ್ನು ಹಾಡ್ಲಾ ಅಂತ ಆ ಅಂಗೈಯನ್ನು ತೊಳಿತಕ್ಕಂತಹ ಭಾರತ ಮಾತೆಯ ಅಂಗೈಯನ್ನು ತೊಳಿತಕ್ಕಂತಹ ಸಮುದ್ರಗಳ ಬಗ್ಗೆ ಹಾಡ್ಲಾ ಅಂತ ಕೇಳ್ತಾ ಇದ್ದಾರೆ. ಶಾಲ್ ಐ ಸಿಂಗ್ ಮತ್ತೆ ಕೇಳ್ತಾ ನೋಡಿ. ಆಫ್ ಯುವರ್ ಕ್ಲಿಯರ್ ಡಾನ್ ವಿತ್ ಇಟ್ಸ್ ಪ್ಯೂರ್ ಗೋಲ್ಡ್ ಸ್ಟ್ರೀಕ್ಸ್ ಬೆಳಿಗ್ಗೆ ಆಗ್ತಿದೆ. ಪ್ಯೂರ್ ಕ್ಲಿಯರ್ ಡಾನ್ ಅಂದರೆ ಬೆಳಿಗ್ಗೆ ಸೂರ್ಯೋದಯ ಆಗ್ತಾ ಇರಬೇಕಾದ್ರೆ ಬರ್ತಕ್ಕಂತಹ ಸೂರ್ಯನ ಕಿರಣಗಳು ನೋಡಿದೆ. ಕ್ಲಿಯರ್ ಡಾನ್ ವಿತ್ ಇಟ್ಸ್ ಪ್ಯೂರ್ ಗೋಲ್ಡ್ ಸ್ಟ್ರೀಕ್ಸ್ ಸೂರ್ಯನ ಕಿರಣಗಳು ಭೂಮಿ ತಾಯಿಯ ಭಾರತ ಮಾತೆಯ ಮೇಲೆ ಬೀಳ್ತಾ ಇದ್ದಾವೆ. ಮುಂಜಾನೆ ಡಸ್ಕ್ ಮುಸ್ಸಂಜೆ ನೋಡಿ ಡಾನ್ ಅಂದರೆ ಅದರ ಆಪೋಸಿಟ್ ವರ್ಡು ಡಸ್ಕ್. ಡಾನ್ ಅಂದರೆ ಮುಂಜಾನೆ ಡಸ್ಕ್ ಅಂದರೆ ಆಪೋಸಿಟ್ ವರ್ಡು ಮುಸ್ಸಂಜೆ. ಡಾನ್ ಅಂದರೆ ಬೆಳಗಿನ ಸೂರ್ಯೋದಯದ ಕಿರಣಗಳು ಭಾರತ ಮಾತೆಯ ಮೇಲೆ ಪಾದಗಳಿಗೆ ಬರ್ತಾ ಇದ್ದಾವೆ. ಕಿರಣಗಳು ಸ್ಟ್ರೈಕ್ಸ್ ಸೂರ್ಯನ ಕಿರಣಗಳು ಬೆಳಗಿನ ಮುಂಜಾನೆಯ ಸೂರ್ಯನ ಕಿರಣಗಳು ಬರ್ತಾ ಇದ್ದಾವೆ. ಚಿನ್ನದ ಗೆರೆಗಳು ಗೋಲ್ಡ್ ಸ್ಟ್ರೀಕ್ಸ್ ಅಂದರೆ ಗೆರೆಗಳು ಇಲ್ಲಿ ಅಂದರೆ ಗೋಲ್ಡ್ ಕಲರ್ ಇರೋದ್ರಿಂದ ಚಿನ್ನದ ಗೆರೆಗಳು ಅಥವಾ ಆ ಸೂರ್ಯನ ಕಿರಣಗಳನ್ನು ಅವರು ಆ ರೀತಿ ವರ್ಣನೆ ಮಾಡಿ ಬರೆದಿದ್ದಾರೆ. ಇವುಗಳ ಬಗ್ಗೆ ಹಾಡ್ಲಾ ಅಂತೇಳಿ ಈ ಕವಿ ಭಾರತ ಮಾತೆಯನ್ನು ಕೇಳ್ತಾ ಇದ್ದಾರೆ. ನೀವು ಪೊಯಮನ ಈಗ ಆಲ್ರೆಡಿ ಕೇಳಿಸ್ಕೊಂಡಿದ್ರ ಹೌದಾ? ನಾನು ರೀಡ್ ಮಾಡಿದ್ವಿ ಪೊಯಮನ ರೀಡ್ ಮಾಡಿಬಿಟ್ಟು ಈಗ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
said the mother, imperturbable calm. ಉದ್ರೇಕಗೊಳ್ಳದೆ ಕೋಪಗೊಳ್ಳದೆ ಇಂಪರ್ಟಬಲ್ ಇಂಪರ್ಟಬಲ್ ಕಾಮ್ ಅಂದರೆ ಉದ್ರೇಕಗೊಳ್ಳದೆ ಕೋಪಗೊಳ್ಳದೆ ಹೇಳ್ತಾ ಇದ್ರೆ ಕೂಲಾಗಿ ತುಂಬ ಸಮಾಧಾನದಿಂದ ತುಂಬ ಶಾಂತ ಸ್ವಭಾವದಿಂದ ಮದರ್ ತಾಯಿ ಭಾರತ ಮಾತೆ ಹೇಳ್ತಾ ಇದೆ ಯಾವುದ್ರ ಬಗ್ಗೆ ಆಡಬೇಕು ನೀನು ಅಂತ ಸಿಂಗ್ ಆಫ್ ದ ಬೆಗ್ಗರ್ ಆ್ಯಂಡ್ ದ ಲೆಫರ್ ಅಂದರೆ ಭಿಕ್ಷುಕರ ಬಗ್ಗೆ ಮತ್ತು ಕುಷ್ಠರೋಗಿಗಳ ಬಗ್ಗೆ ನಮ್ಮ ದೇಶದಲ್ಲಿರುವಂತಹ ಭಿಕ್ಷುಕರ ಬಗ್ಗೆ ಭಾರತ ಮಾತೆಯ ಅಡಿಯಲ್ಲಿ ಭಾರತ ಮಾತೆಯ ಒಳಗಡೆ ಭಾರತ ದೇಶದಲ್ಲಿ ಬದುಕುವಂತಹ ಜೀವಿಸ್ತಿರುವಂತಹ ಯಾರ ಬಗ್ಗೆ ಭಿಕ್ಷುಕರ ಬಗ್ಗೆ ಅಂಡ್ ದ ಲೆಪರ್ ಅಂದರೆ ಕುಷ್ಠರೋಗಿಗಳ ಬಗ್ಗೆ ನೀನು ಹಾಡನ್ನು ಹಾಡು ದಟ್ಸ್ ಸ್ವಾರ್ಮ್ ಮೈ ಸ್ಟ್ರೀಟ್ಸ್ ಅಂದರೆ ಅವರೆಲ್ಲ ನನ್ನ ಓಡಿದಂದರೆ ಭಾರತ ಮಾತೆಯ ರಸ್ತೆಯಲ್ಲಿ ಕ್ರೌಡ್ ಸಮೂಹ ಗುಂಪು ಸ್ವಾರ್ಮ್ ಅಂದರೆ ಏನೋ ಗುಂಪು ಅಥವಾ ಸಮೂಹ ಈ ನನ್ನ ಭಾರತ ಮಾತೆಯ ಓಡಿಗಳಲ್ಲಿ ರಸ್ತೆ ಬದಿಯಲ್ಲಿ ರಸ್ತೆಗಳಲ್ಲಿ ಇರ್ತಕ್ಕಂತಹ ಭಿಕ್ಷುಕರು ಅಥವಾ ಆ ಕುಷ್ಠರೋಗಿಗಳ ಬಗ್ಗೆ ಹೇಳಿ ಹಾಡು ಅಂತ ಕೇಳ್ತಾರೆ ಫಿಲ್ತ್ ಅಂದರೆ ಡರ್ಟಿ ಹೊಲಸು ಈಗ ಹೊಲಸಿದೆ ತುಂಬ ಗಲೀಜಾಗಿದೆ ದಟ್ ಫೌಲ್ ಮೈ ಸೆಲ್ಫ್ ಆನ್ ರಿಟ್ರೀಟ್ಸ್ ಅಂದರೆ ನನಗೆ ನೋವು ಉಂಟು ಮಾಡ್ತಕ್ಕಂತಹ ಅನೇಕ ಹೊಲಸು ನೈತಿ ಅನೈತಿಕತೆ ಇವೆಲ್ಲ ಇದ್ದಾವೆ ನೋಡಿಲ್ಲಿ ಅಂದರೆ ಆಳವಾದ ಕಾಡಲ್ಲಿ ಏಕಾಂತ ಸ್ಥಳ ಅಂತ ಸೆಕ್ಲೂಸನ್ ಇನ್ ಡೀಪ್ ವುಡ್ಸ್ ಅಂದರೆ ಏಕಾಂತ ಸ್ಥಳದಲ್ಲಿ ಇರ್ತಕ್ಕಂತಹ ಅನೈತಿಕವಾಗಿರ್ತಕ್ಕಂಥ ಇದನ್ನು ಇವುಗಳು ನಡೀತಾ ಇದೆಯಲ್ಲ ಅವುಗಳ ಬಗ್ಗೆ ಹಾಡು ಈ ಕೊಳಚಿನ ಕೊಳಕು ಬಗ್ಗೆ ಹಾಡು ಅಂಥೇಳಿ ಅವರು ಕವಿ ಭಾರತ ಮಾತೆ ಕವಿಯನ್ನು ಕೇಳ್ತಾ ಇದೆ ಹೇಳ್ತಾ ಇದೆ ಕವಿಗೆ ನೋಡಿ ಮಕ್ಕಳು ಈ ಪ್ಯಾರದಲ್ಲಿ ಇವುಗಳ ಬಗ್ಗೆ ಎಲ್ಲ ಹೇಳ್ತದೆ ಅಂದರೆ ಇವುಗಳ ಕವಿ ಒಂದು ಕೇಳಿದರೆ ಇವರು ಅದು ಕೇಳಿ ಭಾರತ ಮಾತೆ ಬೇರೆ ಒಂದು ಹೇಳ್ತದೆ ಅಂದರೆ ಎರಡೂ ಹೇಳ್ತದೆ ನಮ್ಮ ದೇಶದ ಒಂದು ಸೌಂದರ್ಯವನ್ನು ಬಗ್ಗೆ ಹಾಡೋಣ ಅಂತ ಕೇಳಿದರೆ ಈ ಭಾರತ ಮಾತೆ ನನ್ನ ಮನೇಲಿರ್ತಕ್ಕಂತಹ ಕೊಳಕು ಭಿಕ್ಷುಕರು ಅವ್ರ ಬಗ್ಗೆ ಹಾಡು ಅಂತ ಕೇಳ್ತಾರೆ ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು ಮೈ ಮದರ್ ಐ ಆಸ್ಕ್ಡ್ ಶಾಲ್ ಐ ಸಿಂಗ್ ಆಫ್ ಯುವರ್ ಕ ರಾಕ್ ಕಟ್ ಟೆಂಪಲ್ಸ್ ಬಂಡೆಯನ್ನು ಕೊರೆದು ಏನು ಮಾಡಿದರೆ ಬಂಡೆಯನ್ನು ಕತ್ತರಿಸಿ ದೇವಸ್ಥಾನಗಳನ್ನು ಕಟ್ಟಿರಿ ಅಜಂತ ಎಲ್ಲೋರ ಇಲ್ಲೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬಂಡೆ ದೊಡ್ಡ ದೊಡ್ಡ ಬಂಡೆಯನ್ನು ಕೊರದೆ ಕಟ್ಟಿದ್ದಾರೆ ದೇವಾಲಯಗಳನ್ನ ಅವುಗಳ ಬಗ್ಗೆ ಹಾಡ್ಲ ಎಪಿಕ್ಸ್ ಇನ್ ಸ್ಟೋನ್ ಅಂದರೆ ಅದೇ ಬಂಡೆಗಲ್ಲುಗಳ ಮೇಲೆ ಅಂದರೆ ದೇವಸ್ಥಾನಗಳ ಮೇಲೆ ಮಹಾಕಾವ್ಯಗಳನ್ನೇ ರಚನೆ ಮಾಡಿದ್ದಾರೆ ಮಹಾಕಾವ್ಯಗಳ ಒಂದು ನಡೆದಿರುವಂಥ ಪ್ರಸಂಗಗಳನ್ನು ಶಿಲ್ಪಕಲೆಯಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ಅನೇಕ ದೇವಾಲಯಗಳಿವೆ ಅವುಗಳ ಬಗ್ಗೆ ನಾನು ಹಾಡ್ಲ ಅಂತ ಕೇಳ್ತಾ ಇದ್ದಾರೆ ಬಂಡೆಯನ್ನು ಕೊರೆದಿರುವಂತಹ ದೇವಸ್ಥಾನಗಳು ಬಂಡೆ ಕೊರೆದು ನಿರ್ಮಿಸಿರುವಂಥ ಅಜಾಂತ ಎಲ್ಲರು ಗುಹಾಂತಾರ ದೇವಾಲಯಗಳು ಅಂತ ಕರೀತಾರೆ ಹಾಗೆ ಅದೇ ದೇವಾಲಯಗಳಲ್ಲಿ ಮಹಾಕಾವ್ಯಗಳನ್ನು ಚಿತ್ರಗಳನ್ನು ಸೃಷ್ಟಿಸಿ ಅವುಗಳನ್ನು ತೋರಿಸಿರ್ತಕ್ಕಂಥ ಚಿತ್ರಕಲೆಯನ್ನು ವಾಸ್ತುಶಿಲ್ಪಕಲೆಯನ್ನು ಬಿಡಿಸಿದ್ದಾರೆ ಅವುಗಳ ಬಗ್ಗೆ ಹಾಡಲ ಅಂತೇಳಿ ಕವಿ ಕೇಳ್ತಾ ಇದ್ದಾರೆ ಆಫ್ ಯುವರ್ ಚಿಲ್ಡ್ರನ್ ದ ಡೈಟ್ ಟು ಕಾಲ್ ಯು ದೇರ್ ಓನ್ ದೇರ್ ವೆರಿ ಓನ್ ನೋಡಿ ಅಷ್ಟೇ ಅಲ್ಲ ಭಾರತ ಮಾತೆಗೆ ಪ್ರಾಣಾರ್ಪಣೆ ಮಾಡಿರುವಂತಹ ಸ್ವತಂತ್ರ ಹೋರಾಟಗಾರರು ಅಥವಾ ಸೈನಿಕರು ಸೋಲ್ಜರ್ಸ್ ಆರ್ ಫ್ರೀಡಮ್ ಫೈಟರ್ಸ್ ಅವ್ರ ಬಗ್ಗೆ ಹಾಡ್ಲ ಅಂತ ಕೇಳ್ತಾನೆ ಆಫ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳು ಭಾರತಾಂಬೆಯ ಮಕ್ಕಳು ದ ಡೈಟ್ ಟು ಕಾಲ್ ಯು ದೇರ್ ಓನ್ ದೇರ್ ವೆರಿ ಓನ್ ಅವರಷ್ಟೇ ಅವರೇ ಮುಂದೆ ಬಂದು ನಿನ್ನ ಸೇವೆಯನ್ನು ಮಾಡಿ ನಿನಗೋಸ್ಕರ ಪ್ರಾಣಾರ್ಪಣೆಯನ್ನು ಮಾಡಿರುವಂತಹ ಸೈನಿಕರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಾನು ಹಾಡನ್ನು ಹಾಡ್ಲ ಅಂತೇಳಿ ಇಲ್ಲಿ ಪೋಯೆಟ್ ಭಾರತ ಮಾತೆಯನ್ನು ಕೇಳ್ತಾ ಇದ್ದಾನೆ ಆಫ್ ದ ಸೀರ್ಸ್ ಅಂಡ್ ಪ್ರೊಫೆಟ್ಸ್ ದಟ್ ಹ್ಯೂಡ್ ದ ಸ್ಟ್ರೈಟ್ ಪಾತ್ ಅಷ್ಟೇ ಅಲ್ಲ ಅನೇಕ ಜನ ಋಷಿಗಳು ಪ್ರವಾದಿಗಳಂದರೆ ಸ್ವಾಮಿ ವಿವೇಕಾನಂದ ರಾಜಾರಾಮ್ ಮೋಹನ್ ರಾಯರು ಇಂತಹ ಪ್ರವಾದಿಗಳಿದ್ದಾರೆ ಋಷಿ ಮುನಿಗಳು ಇದ್ದಾರೆ ಆ್ಯಂಡ್ ಹೀ ವುಡ್ ದ ಸ್ಟ್ರೈಟ್ ಪಾತ್ ಅವರು
ಆಮೇಲೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಅನೇಕ ಜನ ಪ್ರವಾದಿಗಳು ಇದ್ದಾರೆ, ಅವ್ರ ಬಗ್ಗೆ ಹಾಡ್ಲಾ ಅಂತ ಕೇಳ್ತಾರೆ. ಅಂದರೆ ಅವರು ಸರಿಯಾದ ಮಾರ್ಗವನ್ನು ತೋರಿಸಿದ್ರು. ಈ ದಾರಿಯನ್ನು ಅಂದರೆ ಕೆಟ್ಟ ದಾರಿಯನ್ನು ಬಿಟ್ಟು ಕಟ್ ಮಾಡಿ ದೊಡ್ಡ ಉತ್ತಮವಾದ ಹಾದಿಯನ್ನು ತೋರಿಸಿದ್ರು, ಸ್ಟ್ರೈಟ್ ವೇ ಅಂತ ತೋರಿಸಿದ್ರು. ಅಲ್ಲಿ ಹಾಡ್ಲಾ ಫಾರ್ ದ ಮ್ಯಾನ್ ದಟ್ ಪಿಲಿಗ್ರಿಮ್ಸ್ ಅಲೋನ್, ಹಾಗೆ ಯಾತ್ರಿಕರ ಬಗ್ಗೆ ಹಾಡ್ಲಾ ಅಂತ ಕೇಳ್ತಾರೆ. ಪಿಲಿಗ್ರಿಮ್ಸ್ ಅಂದರೆ ಯಾತ್ರಿಕರು. ಅವರು ಅನೇಕ ಜನ ಯಾತ್ರಿಕರು ಭಾರತಕ್ಕೆ ಬಂದರು, ಅವರು ತಮ್ಮದೇ ಆದಂತಹದ್ದನ್ನು ಹೇಳಿತಾ ಹೋದರು, ಅದ್ರ ಬಗ್ಗೆ ಹೇಳ. ಸೆಟ್ ದ ಮದರ್ ಇನ್ ಇಂಡಿಗ್ನೆಂಟ್ ವರ್ಡ್ಸ್, ಕೋಪದಿಂದ ಕೋಪಗೊಂಡು ತನ್ನದೇ ಆದಂತಹ ಮಾತುಗಳಲ್ಲಿ ಭಾರತ ಮಾತೆ ಹೇಳ್ತಾ ಇದ್ದಾರೆ ಕವಿಗೆ. ಬರೀ ನೀನು ಈ ಥರ ಒಳ್ಳೊಳ್ಳೆಯದನ್ನು ಮಾತ್ರ ಹೇಳ್ತಾ ಇದೆಯಾ, ಅದ್ರ ಬದಲು ಇವೆಲ್ಲವೂ ಕೂಡ ಈ ನಿನ್ನ ಮಾತುಗಳು ನಿನ್ನ ಕೇಳ್ತಕ್ಕಂಥದ್ದು ನನ್ನ ಕಿವಿಗೆ ಜಾಗಟೆ ಅಥವಾ ತಮಟೆಯನ್ನು ತಗೊಂಡು ಹೊಡೆದಂಗೆ ಆಗ್ತಾ ಇದೆ ಅಂತೇಳಿ ಹೇಳ್ತಾರೆ. ಇಯರ್ ದ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಗಾಂಗ್, ಅಂದರೆ ಗಾಂಗ್ ಅಂದ್ರೆ ಜಾಗಟೆ ತಮಟೆ ಅಂದರೆ ಕೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ನೋವಾಗ್ತಿದೆ, ಒಡೆದಂಗೆ ಆಗ್ತಾ ಇದೆ ಅಂತ. ಅಂದರೆ ಇವರೆಲ್ಲವೂ ಹೈ ಲೆವೆಲಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಭಾರತ ಮಾತೆಯನ್ನು ಉನ್ನತೀಕರಿಸಿ ಆಡ್ಲಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಭಾರತ ಮಾತೆ. ಜಾಗಟೆ ಅಥವಾ ಜೋರ ತಮಟೆ ಬಡಿಯೋದಿರ್ತಲ್ಲ ಅದು ಗಾಂಗ್ ಅಂದರೆ. ಅದಕ್ಕೆ ಭಾರತ ಮಾತೆ ಇವೆಲ್ಲವೂ ಬೇಡ, ನನ್ನ ದೇಶದಲ್ಲಿ ಬದುಕ್ತಕ್ಕಂತಹ ನೋಡಿ ಹೇಳ್ತಿದ್ದಾರೆ. ಇನ್ನು ಮುಂದೆ ಬರ್ದು ದಟ್ ಫ್ಯೂ ಅಬೌಟ್ ಮೀ ಬ್ಯೂಟಿಫುಲ್ ಥಿಂಗ್, ಇದು ಕರುಣೆಯನ್ನು ತೋರಿಸ್ದಂಗಂತೆ, ಇದು ನನ್ನ ಬಗ್ಗೆ ಕರುಣೆಯನ್ನು ತೋರಿಸ್ತಾ ಇದೆಯಾ ಅಂತೇಳಿ ಅನ್ನಿಸ್ತಾ ಇದೆ. ನೀನು ಈ ರೀತಿ ಹೇಳ್ತಾ ಇದ್ದೆ ಕರುಣಾಜನಕ ವಿಷಯದ ಬಗ್ಗೆ ಹೇಳ್ತಾ ಇದೆಯಾ, ಬ್ಯೂಟಿಫುಲ್ ಥಿಂಗ್. ಅದಕ್ಕೆ ಬ್ಯೂಟಿಫುಲ್ ಥಿಂಗ್ ಲೈಕ್ ಗ್ರೇಟ್ ವೈಟ್ ಪರ್ಲ್ಸ್, ತುಂಬ ಬರೀ ದೊಡ್ಡ ದೊಡ್ಡ ಗ್ರೇಟ್ ವೈಟ್ ಪರ್ಲ್ಸ್ ಬಗ್ಗೆನೇ, ಅಂದರೆ ದೊಡ್ಡ ಪ್ರವಾದಿಗಳು, ಋಷಿಗಳು ಇವುಗಳ ಬಗ್ಗೆನೇ ಹೇಳ್ತಾ ಇದೆಯಲ್ಲ, ಹಾಗಾಗಿ ಇದು ನನಗೆ ತುಂಬ ಕರುಣೆಯನ್ನು ತೋರಿಸಿ ಕರುಣಾಜನಕ ವಿಷಯದ ಬಗ್ಗೆ ಹೇಳ್ತಾ ಇದೆಯಾ ಅಂತ ಹೇಳ್ತೆ. ಅದೇ ರೀತಿ ನನ್ನಲ್ಲಿ ಇನ್ನೂ ಮಿಲಿಯನ್ಸ್ ಆಫ್ ಸಿಂಗ್ ದ ಆಫ್ ದ ಮಿಲಿಯನ್ಸ್ ದ ಟಾಯ್ಲ್, ಅನೇಕ ಲಕ್ಷಾಂತರ ಜನ ಇವತ್ತು ಏನಾಗಿದ್ದಾರೆ, ಸುಕ್ಕುಗಟ್ಟಿರುವ ಶ್ರಮಿಕರು. ಸಿಂಗ್ ಆಫ್ ದ ಮಿಲಿಯನ್ಸ್ ದಟ್ ಟಾಯ್ಲ್, ಟಾಯ್ಲ್ ಅಂದರೆ ಶ್ರಮಿಕರು, ಶ್ರಮ. ಸಿಂಗ್ ಆಫ್ ದ ರಿಂಕಲ್ಡ್ ಫೇಸ್, ಸುಕ್ಕುಗಟ್ಟರು ಅಂದರೆ ಆ ಕಾರ್ಮಿಕರು ಬಡತನದಲ್ಲಿ ಬದುಕ್ತಾ ಇದ್ದಾರೆ, ಅವರ ಮುಖ ಸುಕ್ಕುಗಟ್ಟು ಹೋಗಿದೆ ಅಂದರೆ ಸುಖವಾಗಿಲ್ಲ, ಶಾಂತಿಯಿಂದ ಇಲ್ಲ, ಅವರು ಸಂತೋಷವಾಗಿಲ್ಲ, ನೆಮ್ಮದಿಯಿಂದಿಲ್ಲ. ಲಕ್ಷಾಂತರ ಜನ ಕಾರ್ಮಿಕರು ಇವತ್ತು ಕಷ್ಟದಲ್ಲಿ ಬದುಕ್ತಾರೆ. ನೋಡಿ ಕಾರ್ಮಿಕರು ಯಾವ ಥರ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ಅಂತೇಳಿ ಚಿತ್ರವನ್ನು ನೋಡಿ. ಈ ರೀತಿ ಕಷ್ಟದಿಂದ ಬದುಕ್ತಕ್ಕಂಥವ್ರ ಬಗ್ಗೆ ಹಾಡನ್ನು ಹಾಡು. ಇಂಡೆಕ್ಸಿಂಗ್ ಇಗ್ನೋರೆನ್ಸ್, ಇದು ತೋರಿಸ್ತಾ ಇದೆ ನಿಮ್ಮ ಒಂದು ಅಜ್ಞಾನವನ್ನು ತೋರಿಸ್ತಾ ಇದೆ. ಇಗ್ನೋರೆನ್ಸ್ ಅಂದರೆ ಅಜ್ಞಾನ, ಅಂದರೆ ಈ ರೀತಿ ನೀನು ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ಹೇಳಿಬಿಟ್ಟು ಇಂತಹ ವ್ಯಕ್ತಿಗಳನ್ನ ಇಗ್ನೋರ್ ಮಾಡ್ತಾ ಇದ್ರ. ಸಿಂಗ್ ಆಫ್ ದ ಹೆಲ್ಪ್ಲೆಸ್ ಚೈಲ್ಡ್, ಬಾರ್ನ್ ಇನ್ ಬ್ಲೀಕ್ ಡಾರ್ಕ್ ಹೋಮ್, ಕತ್ತಲ ಕೋಣೆಯಲ್ಲಿ ಅಸಹಾಯಕರ ಮಕ್ಕಳಾಗಿ ಹುಟ್ಟಿರುವಂತಹ ಅನಾಥ ಮಕ್ಕಳನ್ನು ಕುರಿತು ಹಾಡನ್ನು ಹಾಡು ಅಂತೇಳಿ ಕವಿ ಹೇಳ್ತಾರೆ. ಬಾರ್ನ್ ಇನ್ ಬ್ಲೀಕ್ ಡಾರ್ಕ್ ಹೋಮ್, ಬೆಳಕಿಲ್ಲದೆ ಇರುವಂತಹ, ನೀರಿಲ್ಲದೆ ಇರುವಂತಹ, ಮಂಕಾದ ನೋಡಿ ಕತ್ತಲಾದಂತಹ, ಇದ್ರ ಬಗ್ಗೆ ನೀವು ಮಾತನಾಡಿ ಅಂತೇಳಿ ಹಾಡಿ ಅಂತೇಳಿ ಕವಿಗೆ ಕೇಳ್ತಾ ಇದ್ದಾರೆ.